ಹಾಯ್ ಎಲ್ರಿಗೂ ವೆಲ್ಕಮ್ ಟು ಮೈ ಚಾನಲ್. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಿನ್ನೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅನೌನ್ಸ್ ಆಗಿತ್ತು. ಅದೇ ರೀತಿ ಕಟ್ ಆಫ್ ಲಿಸ್ಟನ್ನು ಕೆ ಎ ರಿಲೀಸ್ ಮಾಡಿದೆ. ಆ ಕಟ್ ಆಫ್ ಲಿಸ್ಟನ್ನು ನೀವು ಹೇಗೆ ನೋಡಬೇಕು, ಕೆ ವೆಬ್ಸೈಟ್ನ ಕ್ಲಿಕ್ ಮಾಡಿ. ಕೆ ವೆಬ್ಸೈಟ್ನ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ತ್ರೀ ಲೈನ್ಸ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಪ್ರವೇಶ ಅದನ್ನು ಕ್ಲಿಕ್ ಮಾಡಿ. ಯು ಜಿ ಸಿ ಇ ಟಿ 2022 ಕ್ಲಿಕ್ ಮಾಡಿ. ಎಸ್, ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಣಕು ಫಲಿತಾಂಶಗಳು ಮತ್ತು ಕಟ್ ಆಫ್ ಇದನ್ನು ಕ್ಲಿಕ್ ಮಾಡಿ. ಕೆ ಎಗೆ ಒಳಪಡೋ ಎಲ್ಲ ಕೋರ್ಸಿನ ಕಟ್ ಆಫ್ ಪರ್ಸೆಂಟೇಜನ್ನು ರಿಲೀಸ್ ಮಾಡಿದ್ದಾರೆ. ಫಸ್ಟ್ ಇಂಜಿನಿಯರಿಂಗ್ ಕಟ್ ಆಫ್ ಇದೆ, ಸಾಮಾನ್ಯ ಮೀನ್ಸ್ ಜನರಲ್ ಇಂಜಿನಿಯರಿಂಗ್ ಹೈದರಾಬಾದ್ ಕರ್ನಾಟಕ, ವಾಸ್ತುಶಿಲ್ಪ ಮೀನ್ಸ್ ಆರ್ಕಿಟೆಕ್ಚರ್ ಸಾಮಾನ್ಯ ಹೈದರಾಬಾದ್ ಕರ್ನಾಟಕ, ಕೃಷಿ ಅಗ್ರಿ ಬಿ ಎಸ್ ಸಿ ಅಗ್ರಿ ಸಾಮಾನ್ಯ ಜನರಲ್ ಬಿ ಎಸ್ ಸಿ ಅಗ್ರಿ ಹೈದರಾಬಾದ್ ಕರ್ನಾಟಕ, ಹಾಗೆ ಕೃಷಿ ಪ್ರಾಯೋಗಿಕ ಮೀನ್ಸ್ ಪ್ರಾಕ್ಟಿಕಲ್ ಬಿ ಎಸ್ ಸಿ ಅಗ್ರಿ ಪ್ರಾಕ್ಟಿಕಲ್ ಹಾಗೆ ಬಿ ಎಸ್ ಸಿ ಅಗ್ರಿ ಹೈದರಾಬಾದ್ ಕರ್ನಾಟಕ. ನೆಕ್ಸ್ಟ್ ಬಿ ಫಾರಂ ಡಿ ಫಾರಂ ಸಾಮಾನ್ಯ ಹೈದರಾಬಾದ್ ಕರ್ನಾಟಕ. ಹೀಗೆ ಪ್ರತಿಯೊಂದು ಕಾಲೇಜಿನ ಕಟ್ ಆಫ್ ಪರ್ಸೆಂಟೇಜನ್ನು ರಿಲೀಸ್ ಮಾಡಿದ್ದಾರೆ. ಇದನ್ನು ನೀವು ಕಂಪೇರ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಬಂದಿರೋ ರ್ಯಾಂಕು ಮತ್ತು ನಿಮ್ಗೆ ಯಾವ ಕಾಲೇಜ್ ಬೇಕೋ ಆ ಕಾಲೇಜಿನ ಕಟ್ ಆಫ್ ಪರ್ಸೆಂಟೇಜ್ ಚೆಕ್ ಮಾಡ್ಕೊಳ್ಳಿ. ಈಗ ಮಾಕ್ ಅಲಾಟ್ಮೆಂಟಲ್ಲಿ ಅಲರ್ಟ್ ಆಗಿರೋ ಕಾಲೇಜಿಗಿಂತ ಇನ್ನೂ ನಿಮಗೆ ಒಳ್ಳೆಯ ಕಾಲೇಜ್ ಹೇಗೆ ಸಿಗುತ್ತೆ ಅಂದರೆ ಫಸ್ಟ್ ನೀವು ಮಾಡಬೇಕಾದ್ರೂ ಇಷ್ಟೇ. ಅಷ್ಟೇ, ಒಂದು ಎಕ್ಸಾಂಪಲ್, ಎಕ್ಸ್ ಕಾಲೇಜ್ ಇದೆ, ಆ ಎಕ್ಸ್ ಕಾಲೇಜಲ್ಲಿ ಕಟ್ ಆಫ್ ಪರ್ಸೆಂಟೇಜ್ ಒಂದು ಸಿ ಎಸ್ ಬ್ರಾಂಚ್ ಅಂದ್ಕೊಳ್ಳಿ, ಅದಕ್ಕೀಗ 2500 ನಿಂತಿದೆ. ಅಂದರೆ 2500 ಇದ್ದರೂ ಅವರಿಗೆ ಸೀಟ್ ಸಿಕ್ಕಿದೆ. ಈಗ ನಿಮ್ಮ ರ್ಯಾಂಕಿಂಗ್ 2300 ಇದೆ ಅಂತ ಅಂದ್ಕೊಳ್ಳೋಣ. ಸೊ ಆಗ ನೀವು ಆ ಕಾಲೇಜ್ನ ಆಪ್ಷನ್ ಎಂಟ್ರಿನಲ್ಲಿ ಎಂಟ್ರಿ ಮಾಡಿಲ್ಲ. ದಟ್ ಈಸ್ ಒಳ್ಳೆ ಕಾಲೇಜ್ ಅದು. ಆಗ ನೀವೇನು ಮಾಡ್ತೀರ ಅಂದರೆ, ಈಗ 2500 ಇರೋದಕ್ಕೆ ಸೀಟ್ ಸಿಕ್ಕಿದೆ ಅವರಿಗೆ, ಅಂದರೆ ನಿಮ್ಮದು 2300 ಇದೆ, ನಿಮಗೂ ಆ ಕಾಲೇಜಲ್ಲಿ ಸೀಟು ಸಿಗುತ್ತೆ. ನೀವೀಗ ಆ ಕಾಲೇಜ್ನ ಆಪ್ಷನ್ ಎಂಟ್ರಿ ಮಾಡಿ, ಮೀನ್ಸ್ ಆ್ಯಡ್ ಮಾಡಿ. ಈ ರೀತಿ ನಿಮಗೆ ಯಾವ ಕಾಲೇಜು ನಿಮ್ಮ ಡ್ರೀಮ್ ಕಾಲೇಜ್ ಇದೆಯೋ ಅದರ ಕಟ್ ಆಫ್ ಪರ್ಸೆಂಟೇಜ್ನ ತಗೊಳ್ಳಿ. ನಿಮ್ಮ ರ್ಯಾಂಕಿಗೆ ಈಗ ಯಾವ ಕಾಲೇಜು ಸಿಗ್ಬೋದು ಅನ್ನೋ ಒಂದು ಅಂದಾಜು ನಿಮಗೆ ಸಿಗುತ್ತೆ. ಅದನ್ನು ನೀವು ಆಪ್ಷನ್ ಎಂಟ್ರಿ ಮಾಡಿ, ಅಂದರೆ ಹೊಸದಾಗಿ ಕಾಲೇಜುಗಳನ್ನ ಆ್ಯಡ್ ಮಾಡಿ, ಇಲ್ಲ ನಿಮಗೆ ಬೇಕಾಗಿಲ್ಲ ಕೋರ್ಸು ಡಿಲೀಟ್ ಮಾಡಿ, ಈ ರೀತಿ ರೀಅರೇಂಜ್ ಮಾಡ್ಕೊಳ್ಳಿ. ಸಪೋಸ್ ಈಗ ಕೆಲವು ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿಲ್ಲ. ಯಾಕೆ ಅಲಾಟ್ಮೆಂಟ್ ಆಗಿಲ್ಲ ಅಂದರೆ ಅದು ನೀವು ಮಾಡಿರೋ ಮಿಸ್ಟೇಕು. ಏನು ಅಂದರೆ, ನೀವು ನಂಬರ್ ಆಫ್ ಕಾಲೇಜಸ್ಗಳನ್ನ ಆ್ಯಡ್ ಮಾಡಿಲ್ಲ. ಅಕಸ್ಮಾತ್ ಆ್ಯಡ್ ಮಾಡಿದ್ರು ನಿಮ್ಮ ರ್ಯಾಂಕಿಂಗ್ ಕಡಿಮೆ ಇದೆ, ನಿಮ್ಮ ರ್ಯಾಂಕಿಂಗ್ಗೆ ಯಾವುದು ಕಾಲೇಜ್ ಸಿಕ್ಕಿಲ್ಲ. ಅದಕ್ಕೋಸ್ಕರ ನೀವು ಗಾಬರಿ ಆಗಬೇಡಿ. ಅಗೇನ್ ಸೀಟ್ ಮೆಟ್ರಿಕ್ಸ್ ತಗೊಳ್ಳಿ, ಚೆಕ್ ಮಾಡಿಕೊಂಡು ನಿಮ್ಮ ರ್ಯಾಂಕಿಗೆ ಯಾವ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ ನೋಡ್ಕೊಳ್ಳಿ. ಅದನ್ನು ಆಪ್ಷನ್ ಎಂಟ್ರಿ ಮಾಡಿ, ಮೀನ್ಸ್ ಆ್ಯಡ್ ಮಾಡಿ ಕಾಲೇಜ್ಗಳನ್ನ. ದಟ್ಸ್ ಆಲ್. ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ವಿಡಿಯೋಗಳು ತಿಳ್ಕೊಳ್ಳೋಣ. ಈಗ ಸದ್ಯಕ್ಕೆ ಇಷ್ಟೇ. ಟೇಕ್ ಕೇರ್, ಬಾಯ್ ಬಾಯ್.